ಸೊ ಹಲೋ ಗುರು, ನಾನು ನಿಮ್ಮ ಕಿಶೋರು. ಇವತ್ತು ನಾವು ವಿ ಮಯೂರೆನ್ಸ್ ಏವಿಯರಿಗೆ. ಹೌದು, ಇದು ಬಂದುಬಿಟ್ಟಿರೋದು ಕೋರಮಂಗಲ ಆಯಿತಾ. ಇವತ್ತು ಇವ್ರ ಹತ್ರ ಹೆವಿ ಬರ್ಡ್ಸ್ ಇದಾವೆ. ಎಂತೆಂಥವು ಅಂದರೆ ನನಗೆ ಹೆಸರೇ ಗೊತ್ತಿಲ್ಲ, ಆ ಥರ ಬರ್ಡ್ಸ್ ಎಲ್ಲ ಮಡಗಿದ್ದಾರೆ. ಸೊ ಬನ್ನಿ ಇವರ ಏವಿಯರ್ ಹೆಂಗಿದೆ ಅಂತ ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. ಇವ್ರು ಬಂದು ಸಂಚಿಕ್ ಕಾನ್ಯೂರ್ಸ್ ಅಂತ. ಇವರು ಸ್ಮಾಲ್ ವೆರೈಟಿ ಕಾನ್ಯೂರ್ಸ್ ಸೇರ್ತಾರೆ. ದ ಮೋಸ್ಟ್ ಸ್ಪೆಷಲ್ ಫೀಚರ್ಸ್ ಆಫ್ ದಿಸ್ ಬರ್ಡ್ ಇಸ್ ದ ಯೆಲ್ಲೋಯಿಶ್ ಬಾಡಿ ಮತ್ತು ರೆಡಿಶ್ ಬೆಲ್ಲಿ ಹತ್ರ. ಇವರಲ್ಲೇ ಡಿಫ್ರೆಂಟ್ ರೆಡಿಶ್ ಇಂಟೆನ್ಸಿಟಿಯಿಂದ ಬೇರೆ ಬೇರೆ ಮ್ಯೂಟೇಷನ್ ಅಲ್ಲ, ಅದೇ ರೆಡ್ ಫ್ಯಾಕ್ಟರ್ಸ್ ಅಂತ ಕರೀತಾರೆ. ರೆಡ್ ಫ್ಯಾಕ್ಟರ್, ಡಬಲ್ ರೆಡ್ ಫ್ಯಾಕ್ಟರ್, ಹೈಪರ್ ರೆಡ್ ಫ್ಯಾಕ್ಟರ್ ನೋಡಿದ್ರೆ ಐಸಿಂದ ಹಿಡಿದು ಬೆಲ್ಲಿ ಫುಲ್ ರೆಡ್ ಬರುತ್ತೆ. ಡಬಲ್ ರೆಡ್ ಫ್ಯಾಕ್ಟರ್ ಅಂದರೆ ಆ ರೆಡ್ ಕಲರೇ ಇನ್ನೂ ಹೈ ಇಂಟೆನ್ಸಲ್ಲಿ ಕಾಣಿಸುತ್ತೆ. ಅದನ್ನು ಡಬಲ್ ರೆಡ್ ಫ್ಯಾಕ್ಟರ್ ಅಂತ ಹೇಳ್ತಾರೆ. ಈ ಪೇರ್ ಬಂದು ಡಿಫ್ರೆಂಟ್ ಇದಾಕಿದ್ದೀನಿ, ಪೈನಾಪಲ್ ಕಾನ್ಯೂರ್ ಮತ್ತು ಯೆಲ್ಲೋ ಸೈಡೆಡ್ ಕಾನ್ಯೂರು. ಯಾಕೆ ಡಿಫ್ರೆಂಟ್ ಅಂದರೆ ಅವಾಗ ಪೇರಿಂಗ್ ಮಾಡೋದಕ್ಕೆ ನನಗೆ ಪೈನಾಪಲ್ ಟು ಪೈನಾಪಲ್ ಇಲ್ಲ, ಯೆಲ್ಲೋ ಸೈಡೆಡ್ ಟು ಯೆಲ್ಲೋ ಸೈಡೆಡ್ ಇಲ್ಲ. ಸರಿ, ಓಕೆ, ಡಿಫ್ರೆಂಟ್ ಆಗಿರಲಿ ಅಂತ ಹಾಕಿದ್ದೀನಿ. ಸೊ ಇದೊಂದು ಯೆಲ್ಲೋ ಸೈಡೆಡ್ ಕಾನ್ಯೂರ್ ಪೇರ್. ಈ ಕ್ಲಚಲ್ಲಿ 4 eggs ಮೊಟ್ಟೆ ಇಟ್ಟಿದ್ದಾರೆ. ಎರಡು ಎಗ್ಸ್ ಬಂದು ಇನ್ಫರ್ಟೈಲ್ ಆಗಿದೆ. 2 eggs ಸಕ್ಸಸ್ಫುಲ್ಲಾಗಿ ಹ್ಯಾಚ್ ಮಾಡಿದ್ದಾರೆ. ಒಳ್ಳೆ ಗುಡ್ ಪ್ಯಾರೆಂಟ್ ಇವರಿಬ್ಬರು. ದೇ ಹ್ಯಾವ್ ಇನ್ಕ್ಯುಬೇಟೆಡ್ ವೆಲ್. ದೇ ಹ್ಯಾವ್ ರೇಸ್ಡ್ ದಿಸ್ 2 chicks until now. ಈ ಪೇರ್ ಬಂದು ಪೈನಾಪಲ್ ಕಾನ್ಯೂರ್ ಮತ್ತು ಯೆಲ್ಲೋ ಸೈಡೆಡ್ ಕಾನ್ಯೂರ್. ಇವರು ಕ್ಲಚ್ ಸ್ಟಾರ್ಟ್ ಮಾಡಿಲ್ಲ ಈ ಸೀಸನಲ್ಲಿ, ಅನ್ಫಾರ್ಚುನೇಟ್ಲಿ. ಸೊ ಲೆಟ್ಸ್ ಸಿ ನೆಕ್ಸ್ಟ್ ಸೀಸನ್ ಇಫ್ ದೇ ಸ್ಟಾರ್ಟ್ ಬ್ರೀಡಿಂಗ್. ಈ ಪೇರ್ ಬಂದು ಅಮೆರಿಕನ್ ಡೈಲ್ಯೂಟ್ ಮತ್ತು ಪೈನಾಪಲ್ ಕಾನ್ಯೂರ್. ಅಮೆರಿಕನ್ ಡೈಲ್ಯೂಟ್ಗೆ ದ ಬೆಸ್ಟ್ ಪೇರ್ ಇನ್ ಅಗ್ರಿಕಲ್ಚರ್ ಈಸ್ ಸಂಚಿಕ್ ಕಾನ್ಯೂರ್. ಸದ್ಯಕ್ಕೆ ಸಂಚಿಕ್ ಫೀಮೇಲ್ಸ್ ನನ್ನ ಹತ್ರ ಇಲ್ಲ. ಪ್ರಾಬ್ಲಿ ಇವಾಗ ನನ್ನರಲ್ಲಿ ಯಾವುದಾದ್ರು ಚಿಕ್ಸ್ ಬಂದರೆ ಅದರಲ್ಲಿ ಫೀಮೇಲ್ ಯಾವುದಾದ್ರು ಹೋಲ್ಡ್ ಮಾಡಿಬಿಟ್ಟು ಐ ವಿಲ್ ಸ್ಟಾರ್ಟ್ ಪೇರಿಂಗ್ ದಮ್ ಪ್ರಾಬ್ಲಿ ನೆಕ್ಸ್ಟ್ ಇಯರ್ ಆರ್ ಸಮ್ವೇರ್. ಅಮೆರಿಕನ್ ಡೈಲ್ಯೂಟ್, ಒನ್ ಆಫ್ ದ ರೇರೆಸ್ಟ್ ಸ್ಮಾಲ್ ಕಾನ್ಯೂರ್ಸ್. ಇವರೆಲ್ಲ ನಮ್ಮ ಬ್ರೀಡಿಂಗ್ ಸ್ಟಾಕ್ ಕಾಕ್ಟೇಲ್ಸು. ಇವಾಗ ಈ ಸೀಸನ್ ಮುಗಿದು ಇವ್ರನ್ನೆಲ್ಲ ಸಪ್ರೇಟ್ ಮಾಡಿದ್ದೀನಿ, ಮೇಲ್ಸು ಫೀಮೇಲ್ಸು. ಸೊ ನೆಕ್ಸ್ಟ್ ಸೀಸನ್ಗೆ ಬೂಸ್ಟಪ್ ಮಾಡಿ ಹೊಸ ಪೇರ್ ಹಾಕೋಣ ಅಂತ ಪ್ಲ್ಯಾನಲ್ಲಿದ್ದೀನಿ. ಬ್ಲೂ ಪೈನಾಪಲ್ ಈ ಪೇರ್ ಬ್ಲೂ ಪೈನಾಪಲ್ ಟು ಬ್ಲೂ ಪೈನಾಪಲ್ ಹಾಕಿದೆ. ಇದು ಫೀಮೇಲ್ ಬಂದು ಎಗ್ ಬೈಂಡಿಂಗಲ್ಲಿ ಸತ್ತೋಯ್ತು. ಒಂದು ಎಗ್ ಇತ್ತು, ಅದನ್ನು ವಿ ಸ್ಟಾರ್ಟೆಡ್ ಇನ್ಕ್ಯುಬೇಟಿಂಗ್ ಆ್ಯಂಡ್ ಹ್ಯಾಂಡ್ ರೈಸಿಂಗ್ ದೆಮ್. ನೆಕ್ಸ್ಟು ಇದು ಒಂದು ಫೀಮೇಲ್ ಸಿಕ್ಕಿದ್ರೆ ನೆಕ್ಸ್ಟು ಫೀಮೇಲ್ ಪೇರ್ ಮಾಡಿ ನೆಕ್ಸ್ಟ್ ಸೀಸನ್ಗೆ ನಾನು ಬ್ರೀಡ್ ಮಾಡ್ತೀನಿ ಅದನ್ನಾಗಿ. ಈ ಪೇರ್ ಬಂದು ಪರ್ಲಿ ಕಾನ್ಯೂರ್ ಅಂತ. ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಕಲೆಕ್ಷನ್ಸ್ ಐ ಹ್ಯಾವ್. ಇವರು ಅಡಲ್ಟ್ ಆಗಿ ಆಲ್ಮೋಸ್ಟ್ 1.5 year ಆಯಿತು, ಇನ್ನೂ ಕ್ಲಚ್ ಸ್ಟಾರ್ಟ್ ಆಗಿಲ್ಲ. ಐ ಥಿಂಕ್ ದೇ ವಿಲ್ ಟೇಕ್ ದರ್ ಓನ್ ಟೈಮ್ ಬೇಸ್ಡ್ ಆನ್ ದ ಕಂಡೀಷನ್ಸ್ ದೇ ಹ್ಯಾವ್. So let's see when they're going to start the breeding. ಓಕೆ, ಇವರು ಇಲ್ಲಿ ನೆಸ್ಟ್ ಔಟ್ ಆಗಿದ್ದ ಚಿಕ್ಸು ನಮ್ಮ ಫಾರ್ಮಲ್ಲಿ ನೆಸ್ಟ್ ಔಟ್ ಆದ ಚಿಕ್ಸು. ಇವರು 7 to 8 months ಆಗಿದೆ. ಇಫ್ ಎನಿವನ್ ಇಸ್ ಇಂಟ್ರೆಸ್ಟೆಡ್ ಕಾಂಟ್ಯಾಕ್ಟ್ ಅಸ್. ಇಲ್ಲಿ ಆಲ್ಬಿನೋ ಫಾನ್, ವೈಟ್ ಫೇಸ್ ಫಾನ್ ಇದೆ, ಆಮೇಲೆ ಗ್ರೇ ಪರ್ಲ್ ಇದೆ, 3 ಪೀಸು. ಇವರು ಬ್ಲೂ ಥ್ರೋಟೆಡ್ ಕಾನ್ಯೂರು. ಇವರು ಸ್ಲೈಟ್ಲಿ ಬಿಗರ್ ದನ್ ಸ್ಮಾಲ್ ಕಾನ್ಯೂರ್. ಗ್ರೀನ್ ಚೆಕ್ ಕಾನ್ಯೂರಿಂದ ಸ್ವಲ್ಪ ದೊಡ್ಡದಾಗಿರ್ತಾರೆ. ವೆರಿ ಸೈಲೆಂಟ್, ನಾಟ್ ನಾಯ್ಸಿ ಆ್ಯಸ್ ಸನ್ ಕಾನ್ಯೂರ್ಸ್.
ಅಪಾರ್ಟ್ಮೆಂಟಿಗೆ ಇವರು ಬೆಸ್ಟ್ ಸೂಟಬಲ್ ಇಫ್ ಯು ವಾಂಟ್ ಸ್ಲೈಟ್ಲಿ ಬಿಗರ್ ದೆನ್ ಗ್ರೀನ್ ಚಿಕ್ ಕಾನಿಯರ್ಸ್. ದೇ ಆರ್ ವೆರಿ ಸೈಲೆಂಟ್, ಕಂಪೋಸ್, ವೆರಿ ಪೀಸ್ಫುಲ್. ಸೊ ಆಲ್ಸೋ ದೇ ಆರ್ ವೆರಿ ಪ್ಲೇಫುಲ್ ಆ್ಯಸ್ ವೆಲ್. ಇವರೆಲ್ಲ ಹೈಪರ್ ರೆಡ್ ಫ್ಯಾಕ್ಟರ್ ಎಲ್ಲೋ ಸೈಡೆಡ್ ಕಾನಿಯರ್ ಮತ್ತು ರೆಡ್ ಫ್ಯಾಕ್ಟರ್ ಎಲ್ಲೋ ಸೈಡೆಡ್ ಕಾನಿಯರ್. ಇವರು ಮಾಂಗ್ಸಲ್ಲಿ ಆಲ್ಬಿನೋ ಮಾಂಗ್ ಅಂತ ಹೇಳ್ತಾರೆ. ಇವರಿಗೆ ಫೀಚರ್ಸ್ ಅಂತ ನೋಡಿದ್ರೆ ರೆಡ್ ಕಲರ್ ಹೈ ಮತ್ತು ಫುಲ್ ವೈಟ್ ಬಾಡಿ. ಸೊ ಆಲ್ಬಿನೋ ಕಾಕ್ಟೈಲಲ್ಲಿ ಬರೋ ಥರನೇ ಮಾಂಕಲ್ಲೂ ಆಲ್ಬಿನೋ ಅಂತ ಮ್ಯೂಟೇಷನ್ ಬರ್ತಾ ಇದೆ. ಸೊ ನೆಕ್ಸ್ಟ್ ಬಾಕ್ಸಸ್ ಕೇರಳದಿಂದ ಒಬ್ರ ಹತ್ರ ಆರ್ಡ್ರ್ ಕೊಟ್ಟು ಮಾಡಿಸಿರೋದು. ಸೊ ಯಾಕೆ ಇವ್ರ ಹತ್ರ ಹೋದಂದರೆ ದೇ ಹ್ಯಾವ್ ಮೇಡ್ ಅ ಗುಡ್ ಕ್ವಾಲಿಟಿ ಬಾಕ್ಸು. ಅದೇ ಥರ ಒಳ್ಳೆ ಸ್ಮಾಲ್ ಕಾರ್ನಿಯರ್ಸ್, ಆಮೇಲೆ ಕಾರ್ನಿಯರ್ಸ್ಗೆ ಒಳ್ಳೆ ಕಾಂಪ್ಯಾಕ್ಟಾಗಿ ಆ್ಯಪ್ಟ್ ಸೈಜ್ ಬ್ರೀಡಿಂಗ್ ಬಾಕ್ಸಸ್ ಇದು. ಸೊ ಬ್ರೀಡಿಂಗ್ ಬಾಕ್ಸ್ ಅಂದರೆ ತುಂಬ ಹೆವಿನೂ ಇರಬಾರ್ದು, ತುಂಬ ಲೈಟಾಗಿ ಇರಬಾರ್ದು. ಇದು ಬಂದು ಜಸ್ಟ್ ಲೈಟ್ ವೇದ್ನ ಸ್ವಲ್ಪ ಅಷ್ಟೆ. ಯಾಕಂದರೆ ತುಂಬ ಹೆವಿ ಹಾಕಿದ್ರೆ ಕೇಜಸ್ ವಿಸ್ಟ್ಯಾಂಡ್ ಮಾಡಲ್ಲ, ಬಿದ್ದೋಗುತ್ತೆ. ಸೊ ತುಂಬ ಲೈಟ್ ಆದರೆ ಬರ್ಡ್ ಕಂಫರ್ಟಾಗಿ ಫೀಲ್ ಮಾಡೋದಿಲ್ಲ. ಸೊ ಒಳಗೆ ಬಂದು ಫುಲ್ ಡಾರ್ಕ್ನೆಸ್ ಇರಬೇಕು ಅವರಿಗೆ. ಮೊಟ್ಟೆ ಇಟ್ಟಾಗ ಮತ್ತು ಚಿಕ್ಸ್ ರೈಸ್ ಮಾಡಿದಾಗ ದೇ ಶುಡ್ ಫೀಲ್ ಕಂಫರ್ಟಬಲ್ ವಿತ್ ಇನ್ ದ ನೆಕ್ಸ್ಟ್ ಬಾಕ್ಸ್. ಅವಾಗಿದ್ರೇ ಅವರು ನೆಕ್ಸ್ಟಿಂಗ್ ಮಾಡೋಕ್ಕೆ. ಇವರು ಮೂನ್ ಚಿಕ್ ಕಾನಿಯರ್ಸು. ಇವ್ರನ್ನ ಚಿಕ್ಸಲ್ಲಿ ತೊಗೊಂಬಂದೆ, ಹ್ಯಾಂಡ್ ರೈಸ್ ಮಾಡಿ. ಸೊ ನೆಕ್ಸ್ಟು ಬ್ರೀಡಿಂಗ್ ಹಾಕ್ತೀನಿ ನಾನು. ಸೊ ನೀವು ಇಫ್ ಯು ವಾಂಟ್ ಟು ಸ್ಟಾರ್ಟ್ ರೈಸಿಂಗ್ ಬರ್ಡ್ಸ್, ಬೆಸ್ಟ್ ಗೆಟ್ ಚಿಕ್ಸ್ ತೊಗೊಂಬಂದು ಹ್ಯಾಂಡ್ ರೈಸ್ ಮಾಡಿ ಆಮೇಲೆ ಅವ್ರು ಅಡಲ್ಟ್ ಆದಾಗ ಬ್ರೀಡಿಂಗ್ ಹಾಕೋದು ಬೆಸ್ಟು. ಸೊ ಡೋಂಟ್ ಗೋ ಫಾರ್ ಅಡಲ್ಟ್ ಬರ್ಡ್ ಸ್ಟ್ರೈಟ್ ಅವೇ. ಯಾಕಂದರೆ ಅವ್ರು ನಿಮ್ಮ ಫಾರ್ಮ್ ಬಂದು ಸೆಟಲ್ ಆಗಿ ಬ್ರೀಡ್ ಮಾಡೋಗೆ ಇಟ್ ವಿಲ್ ಟೇಕ್ ಅನದರ್ 1 year. ಸೊ ಇಟ್ಸ್ ಬೆಸ್ಟ್ ಟು ಗೆಟ್ ಸೆಮಿ ಅಡಲ್ಟ್ಸ್ ಆರ್ ಚಿಕ್ಸ್ ಆ್ಯಂಡ್ ದೆನ್ ಬ್ರೀಡ್ ಇಟ್. ಇದು ಬಂದು ಎಮರಾಲ್ಡ್ ಕಾಕ್ಟೇಲ್ ಅಂತ, ಹೊಸ ಮ್ಯೂಟೇಷನ್ ಕಾಕ್ಟೇಲಲ್ಲಿ ಒಳ್ಳೆ ಹೈ ವೆರೈಟಿ ಮ್ಯೂಟೇಷನ್ ಇದು. ಸೊ ನಮ್ಮ ಫಾರ್ಮ್ಗೆ ಇವಾಗ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದೀನಿ. ಇವಾಗ ಇವ್ರಿಗೆ ಡಿವಾರ್ಮಿಂಗ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿ ಬರ್ತಾ ಇದೆ. ಇನ್ನೊಂದು 2 ದಿನದಲ್ಲಿ ಮುಗಿಯುತ್ತೆ. ಸೊ ಮುಗಿದ ತಕ್ಷಣ ನೆಕ್ಸ್ಟ್ ಇವರಿಗೆ ಸಪ್ಲಿಮೆಂಟ್ಸು, ಪ್ರೋಟೀನ್ಸ್ ಅದು ಕೊಟ್ಟು ಬೂಸ್ಟಪ್ ಮಾಡಿ ನೆಕ್ಸ್ಟ್ ಸೀಸನ್ಗೆ ಎಲ್ಲ ಬ್ರೀಡ್ ದಮ್. ಸೊ ಸಪ್ಲಿಮೆಂಟ್ಸ್ ನೋಡಿದ್ರೆ ನಾನು ಬರೀ ಇದೇ ಯೂಸ್ ಮಾಡೋದು, ನಾಟ್ ಮಚ್. ಸೊ ಸೆಟ್ ಗಟ್ ಇಂಪ್ರೂವ್ಮೆಂಟ್ಗೆ, ಡಯರಿಯಾ ಪ್ರಾಬ್ಲಮ್ ಇದ್ದರೆ, ಬೋನಸಲ್ ಡೈಜೆಷನ್, liver 52 liver improvement during deworming process, I use that. B complex energy booster, weekly once I give them. Mineral multivitamin, weekly twice or thrice I give them. Alvomer, which is used for deworming, is very common in aviculture. Osteovet, calcium supplement, which is also used for all cattle, poultry, and birds. And talkative birds, they can learn the most number of words, human readable or spoken words. So they can be a good companion with you. They are very playful, they talk a lot, they imitate. Sun Conure, so ಇವರೆಲ್ಲ ರೆಡಿ ಟು ಬ್ರೀಡ್ ಆಗಿದ್ದಾರೆ. ನೆಕ್ಸ್ಟ್ ಸೀಸನ್ಗೆ ಬ್ರೀಡಿಂಗ್ ಹಾಕಿದ್ರೆ ಒಳ್ಳೆ ಕ್ಲಚಸ್ ಕೊಡ್ತಾರಂತ ನಂಬಿಕೆ ಇದೆ. ನೋಡೋಣ. ಮೋಸ್ಟ್ ಕಲರ್ಫುಲ್ ಸನ್ ಕಾನ್ಯೂರ್. ಈ ಪೇರ್ ಬಂದು ಮೂನ್ ಚೆಕ್, ಮೋಸ್ಟ್ ರೇರ್ ಸ್ಪೀಷೀಸ್ ಆಫ್ ಗ್ರೀನ್ ಚೆಕ್ ಕಾನ್ಯೂರ್ ಮ್ಯೂಟೇಷನ್. ಒಂದು ಬಂದು ಮೂನ್ ಚೆಕ್ ಕಾನ್ಯೂರು ಲೈಟ್ ಲೆಮನ್ ಶೇಡಲ್ಲಿದೆ. ಇನ್ನೊಂದು ಬಂದು ಲೈಟ್ ಮಿಂಟ್ ಶೇಡಲ್ಲಿರೋದು ಬಂದು ಮಿಂಟ್ ಕಾನ್ಯೂರು. ಸೊ ಇವಾಗ ಇವರು ಆಲ್ಮೋಸ್ಟ್ ಮೆಚ್ಯೂರ್ ಆಗಿದ್ದಾರೆ. ಬಾಕ್ಸ್ ಕೊಟ್ಟಿದ್ದೀನಿ, ಇನ್ನು ಬಾಕ್ಸ್ ಇನ್ಸ್ಪೆಕ್ಷನು ಆ ಸ್ಟೇಜಲ್ಲೇ ಇದ್ದಾರೆ ಇನ್ನು. ಸೊ ನಾಟ್ ಎಟ್ ಸ್ಟಾರ್ಟೆಡ್. ಒಳ್ಳೆ ಕಲೆಕ್ಷನ್ ಬರ್ಡ್ ಇದು ಕಾನ್ಯೂರ್ಸಲ್ಲಿ. ಇದು ಬಂದು ಮೆರೂನ್ ಬೆಲೆಟ್ ಕಾನ್ಯೂರ್ ಅಂತ. Looks similar to green chick conure.
ಬಟ್ ನಾಟ್ ಗ್ರೀನ್ ಚಿಕ್ ಕಾನ್ಯೂರ್. ಸೊ ಇವ್ರಿಗೆ ಬೆಲ್ಲಿ ಮತ್ತು ಆ ಚೀಕ್ ಹತ್ರ ಗ್ರೇ ಶೇಡ್ಸ್ ಮತ್ತು ಬೆಲ್ಲಿಯಲ್ಲಿ ಆ ರೆಡ್ಡಿಶ್ ಲೈಟ್ ಆಗಿದೆ. ಡಿಫ್ರೆಂಟ್ ಸ್ಪೀಷೀಸ್ ಆಲ್ ಟುಗೆದರ್ ಫ್ರಮ್ ಗ್ರೀನ್ ಚಿಕ್. ಗ್ರೀನ್ ಮಾಂಕ್ ಮತ್ತು ಬ್ಲೂ ಮಾಂಕ್. ಸೊ ಇವರು ವೈಲ್ಡ್ ಗ್ರೀನ್ ಅಂತಾರೆ. ಮತ್ತು ಇನ್ನೊಂದು ಬಂದು ನಾರ್ಮಲ್ ಬ್ಲೂ ಮ್ಯೂಟೇಷನ್ ಮಾಂಕ್. ಇವ್ರ ಪೇರಿಂಗ್. ಇವ್ರ ನೆಕ್ಸ್ಟ್ ಇನ್ನೊಂದು ಪೇರು ಬ್ಲೂ ಟು ಬ್ಲೂ ಮಾಂಕ್ ಪೇರಿಂಗ್. ಇವ್ರದ್ದು ನಾರ್ಮಲ್ ಮ್ಯೂಟೇಷನ್ ಇದೊಂದು ಪೇರ್. ಸೊ ಯಾವುದು ಕ್ಲಚ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇವ್ರ ನೆಕ್ಸ್ಟಿಂಗ್ ಐಡಿಯಾಸ್ ಇವರು ಸೆಟ್ ಆಗೋದೇ ಒಂದು ತುಂಬ ಕಷ್ಟವಾದ ಜಾಬು. ಸೊ ಇವ್ರಿಗೆ ನೆಸ್ಟಿಂಗ್ ಒಂದು ಕರೆಕ್ಟಾಗಿ ಕೊಟ್ಟರೆ ದೇ ವಿಲ್ ಸ್ಟಾರ್ಟ್ ಬ್ರೀಡಿಂಗ್ ಲೈಕ್ ಏನಿದೆ. ಬ್ಲೂ ಇದು ಬಂದು ಸಿಂಗಲ್ ಫ್ಯಾಕ್ಟರ್ ವೈಲೆಟ್ ಮಾಂಕ್, ಒನ್ ಆಫ್ ದ ರೇರೆಸ್ಟ್ ಮ್ಯೂಟೇಷನ್ ಇನ್ ಮಾಂಕ್ ಸ್ಪೀಷೀಸ್. ವೆರಿ ಇವ್ರು ನೆಕ್ಸ್ಟು ಡಬಲ್ ಫ್ಯಾಕ್ಟರಲ್ಲೂ ಬರ್ತಾ ಇದೆ. ಸೊ ಡಬಲ್ ಫ್ಯಾಕ್ಟರ್ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ. ನಾನು ಬಂದಾಗ ವಿಡಿಯೋ ಅಪ್ಡೇಟ್ ಕೊಡ್ತೀನಿ ನಾನು. ನೋಡೋಣ. ಗ್ರೀನ್ ಮಾಂಕ್ಸ್ ವೈಲ್ಡ್ ಗ್ರೀನ್ ಅಂತಾರೆ. ಸೊ ವೈಲ್ಡಲ್ಲಿ ಯು ಕ್ಯಾನ್ ಸಿ ದಿಸ್ ಇಸ್ ದ ಸ್ಪೀಷೀಸ್ ಯು ಕ್ಯಾನ್ ಸಿ ಇನ್ ಸೌತ್ ಅಮೆರಿಕಾ. ಬ್ಲೂ ಗ್ರೀನ್ ಚಿಕ್, ಬ್ಲೂ ಯೆಲ್ಲೋ ಸೈಡೆಡ್ ಕಾನ್ಯೂಸ್, ಸೆಮಿ ಅಡಲ್ಟ್ಸ್. ಸೊ ನೋಡಿದ್ರಲ್ಲ ಗೈಸ್, ತುಂಬ ಮಜವಾಗಿತ್ತು ವಿಡಿಯೋ. ಎಷ್ಟೊಂದು ಎಕ್ಸಾಟಿಕ್ ಸ್ಪೀಸೀಸು, ಯೂನಿಕ್ ಸ್ಪೀಸೀಸ್ನ ಇವ್ರ ಹತ್ರ ನಾವು ನೋಡ್ಬೋದಾಗಿತ್ತು. ಚೆನ್ನಾಗಿದೆ ಆ್ಯಕ್ಚುಲಿ. ಎಷ್ಟೊಂದು ಸ್ಪೀಸೀಸ್ ನನಗೆ ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ವಿಡಿಯೋಲಿ. ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಬೆಲ್ಲೈಕನ್ ಅಂದರೆ ಗಂಟೆ, ಓಕೆನಾ? ಬಿಕಾಸ್ ಎಷ್ಟೊಂದು ಜನಕ್ಕೆ ವಿಡಿಯೋ ರೀಚ್ ಆಗ್ತಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು. ಹ್ಯಾವ್ ಅ ಗ್ರೇಟ್ ಡೇ.